ಇವತ್ತಿನ ವಿಡಿಯೋಗೆ ವೆಲ್ಕಮ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ರಿವ್ಯೂ ಮಾಡ್ತಾ ಇದ್ದೀನಿ ಲವ್ ನೇಚರ್ ಎಕ್ಸ್ಫೋಲಿಯೇಟಿಂಗ್ ಶವರ್ ಜೆಲ್ ವಿತ್ ಎನರ್ಜೈಸಿಂಗ್ ಮಿಂಟ್ ಅಂಡ್ ರಾಸ್ಬೆರಿ ಬಗ್ಗೆ. ನಿಮ್ಗೆ ಗೊತ್ತಿದ್ದಂಗೆ ಮೇ ಮಂತ್ ಪ್ಲೆಂಟಿ ಪ್ರೋಗ್ರಾಮ್ ಆಫರ್ ಅಲ್ಲಿ ನಿಮ್ಗೆ ಈ ಪ್ರಾಡಕ್ಟ್ 99 ರುಪೀಸ್ಗೆ ಸಿಗೋ ಆಪರ್ಚುನಿಟಿ ಇದೆ. ಹೌದು, ಮೇ ಮಂತ್ ಅಲ್ಲಿ ನೀವು 50 ಪಾಯಿಂಟ್ಸ್ ಅಕ್ಯುಮುಲೇಟೆಡ್ ಟೋಟಲ್ ಆರ್ಡರ್ಸ್ ಮೇ ಮಂತ್ ಅಲ್ಲಿ ಮಾಡಿದ್ರು ಸಾಕು. ಇದು ಆಕ್ಚುಯಲ್ ಕಾಸ್ಟ್ 459, ಬಟ್ ನಿಮ್ 99 ರುಪೀಸ್ಗೆ ಬರುತ್ತೆ. ಸೊ ಕೂಲ್ ಸೇವಿಂಗ್ಸ್ ಆಫ್ ಮೋರ್ ದೆನ್ 360 ರುಪೀಸ್ ಅಲ್ವಾ. ಅಂಡ್ ತುಂಬ ಜನರಿಗೆ ಇದು ಪ್ರಾಡಕ್ಟ್ ಬಗ್ಗೆ ಅಷ್ಟು ಗೊತ್ತಿರಲ್ಲ, ಯಾಕಂದ್ರೆ ಅವ್ರಿಗೆ ಸ್ನಾನ ಮಾಡುವಾಗ ಜನರಲ್ ಆಗಿ ಸೋಪಲ್ಲಿ ಸ್ನಾನ ಮಾಡಿ ಅಭ್ಯಾಸ ಇರುತ್ತೆ ಅಲ್ವಾ. ಸೊ ಸೋಪ್ಸ್, ಹೌದು, ನಮ್ಮಲ್ಲೂ ಸಹ ಒಳ್ಳೆ ಸೋಪ್ಗಳಿದೆ, ನಾನ್ ಡ್ರೈಯಿಂಗ್, ಎಸ್ ಯು ಕ್ಯಾನ್. ಬಟ್ ಇದರಲ್ಲಿ ನೀವು ಟ್ರೈ ಮಾಡಿ, ಈ ಬೆನಿಫಿಟ್ಸ್ ನಿಮ್ಗೆ ಖಂಡಿತ ಸೋಪಲ್ಲೂ ಬರಲ್ಲ, ಬೇರೆ ಪ್ರಾಡಕ್ಟ್ಸ್ ಅಲ್ಲೂ ಬರಲ್ಲ. ಇದು ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ಇದರಲ್ಲಿ ನಿಮ್ಗೆ ನ್ಯಾಚುರಲ್ ಮಿಂಟ್ ಅಂಡ್ ರಾಸ್ಬೆರಿ ಇದೆ, ಮತ್ತೆ ಇಲ್ಲಿ ನೀವು ನೋಡಬಹುದು ಗ್ರಾನ್ಯೂಲ್ಸ್, ಗ್ರೀನ್ ಗ್ರಾನ್ಯೂಲ್ಸ್ ನಿಮ್ ಕ್ಯಾಮ್ರಾಲ್ ಕಾಣ್ತಿದೆಯಲ್ಲ, ದಿಸ್ ಇಸ್ ನ್ಯಾಚುರಲ್ ಒರಿಜಿನ್. ರಾಸ್ಬೆರಿ ಇದೆ, ಸೀಡ್ಸ್ ಹಾಕಿರ್ತಾರೆ. ಇದು ಸ್ಕ್ರಬ್ ಟೈಪ್, ನೀವು ಎವ್ರಿ ಡೇ ಬೇಕಾ ಯೂಸ್ ಮಾಡಬಹುದು, ಇಲ್ಲ ವೀಕ್ಲಿ ಥ್ರೈಸ್ ಸಹ ಯೂಸ್ ಮಾಡಿದ್ರೆ ಬಾಡಿಲಿರೋ ಡ್ರೈನೆಸ್, ಟ್ಯಾನ್, ಮೇ ಬಿ ಸಮ್ ಇವನ್ ಪಿಗ್ಮೆಂಟೇಷನ್, ಲೈಕ್ ಪಿಗ್ಮೆಂಟೇಷನ್, ಇದು ತೆಗಿತಾ ಇರುತ್ತೆ. ಮತ್ತೆ 25+ ಆದ್ಮೇಲೆ ನಮ್ಮ ಬಾಡಿ ಸಹ ಏಜ್ ಆಗೋದು ಫಾಸ್ಟ್ ಇರುತ್ತೆ ಫೇಸ್ ಸ್ಕಿನ್ಗಿಂತ. ಆದ್ರಿಂದ ಸ್ಕ್ರಬ್ಸ್ ತುಂಬಾ ಇಂಪಾರ್ಟೆಂಟ್, ಎಸ್ಪೆಷಲಿ ಇವಾಗ ಸಮ್ಮರ್ಗೆ. ಇಟ್ ರೆಜುವನೇಟ್ಸ್, ರಿಫ್ರೆಶ್ ಮಾಡುತ್ತೆ. ಮಿಂಟ್ ಸ್ಮೆಲ್ ಅಲ್ವಾ, ಇಟ್ಸ್ ವೆರಿ ರಿಫ್ರೆಶಿಂಗ್, ಇಟ್ಸ್ ವೆರಿ ನೈಸ್ ಆಕ್ಚುಲಿ. ಸೊ ವೆರಿ ರಿಫ್ರೆಶಿಂಗ್, ರೆಜುವನೇಟ್ ಆಗೋದಲ್ಲದೆ ನಿಮಗೆ ಈ ಸ್ಟ್ರಾ ರಾಸ್ಬೆರಿಲಿರೋ ಬೆನಿಫಿಟ್ಸ್, ಮಾಯಿಶ್ಚರೈಸಿಂಗ್ ಬೆನಿಫಿಟ್ಸ್ ಮಾಡುತ್ತೆ. ಡ್ರೈ ಮಾಡಲ್ಲ, ನಿಮಗೆ ಇರೋ ಟ್ಯಾನ್ ಡ್ರೈನೆಸ್ ತೆಗೆದು ನಿಮಗೆ ರಿಲ್ಯಾಕ್ಸು ಆಗುತ್ತೆ. ಸೊ ಇದು ಹೀಗೆ ಡೈರೆಕ್ಟಾಗಿ ಯೂಸ್ ಮಾಡಬೇಕಾಗಿಲ್ಲ. ತುಂಬ ಜನ ಸೋಪ್ ಎಕಾನಮಿ ಅಂತ ಹೇಳ್ತಾರೆ, ಬಟ್ ಫ್ರೆಂಡ್ಸ್ ಇದೆ ತುಂಬ ಎಕಾನಮಿ. ಯಾಕಂದರೆ ನೀವು ಜಸ್ಟ್ ತೊಗೋಬೇಕಾಗಿರೋದು ಒರಿಫ್ಲೇಮ್ದು ಒಂದು ಲೂಫಾ ತೊಗೊಳ್ಳಿ, ಇದನ್ನು ವೆಟ್ ಮಾಡ್ಕೊಂಡು ಇದನ್ನು ಕೇವಲ ಒಂದು 3-4 ಡ್ರಾಪ್ಸ್ ಹಾಕಿದ್ರೆ ಸಾಕು, ಯು ಕ್ಯಾನ್ ಯೂಸ್ ಇಟ್ ಫಾರ್ ದ ಹೋಲ್ ಬಾಡಿ. ಮತ್ತೆ ನಿಮಗೆ ಗೊತ್ತಿದೆ, ಒಂದು ಸೋಪ್ ತೊಗೊಂಡ್ರೆ ಎಲ್ಲ ಶೇರ್ ಮಾಡೋಕ್ಕಾಗಲ್ಲ ಫ್ಯಾಮಿಲಿ ಅಲ್ವಾ. ಬಟ್ ಈ ಶವರ್ ಜೆಲ್ ಮತ್ತು ಲೂಫಾ ಒಂದು ಸೆಪ್ರೇಟ್ ಎಲ್ಲರೂ ಇಟ್ಕೊಂಡ್ರೆ ಸಾಕು, ಫುಲ್ ಫ್ಯಾಮಿಲಿಗೆ ಒಂದೇ ಆಗುತ್ತೆ. ಆ್ಯಂಡ್ ಇಟ್ಸ್ ಹೈಜೀನಿಕ್ ಆಲ್ಸೋ. ಸೊ ಇದು ಹೇಗೆ ಯೂಸ್ ಮಾಡೋದು ಹೇಳ್ತೀನಿ. ಡ್ರೈ ಲೂಫಾ ಬೇಕಿಲ್ಲ, ಯು ಜಸ್ಟ್ ಹ್ಯಾವ್ ಟು ವೆಟ್ ಇಟ್, ಸ್ವಲ್ಪ ವೆಟ್ ಮಾಡಿಕೊಂಡು ಇದನ್ನು ಒಣಗಿಸಿ, ಆ್ಯಂಡ್ ಯು ಕ್ಯಾನ್ ಈವನ್ ಟೇಕ್ ಫ್ಯೂ ಡ್ರಾಪ್ಸ್ ಆಫ್ ಇಟ್. ಇಲ್ಲ ನೋಡಿ, ಐ ಜಸ್ಟ್ ಪುಟ್ ಸಮ್ 2-3 ಡ್ರಾಪ್ಸ್, ದಿಸ್ ಇಸ್ ಇನಫ್ ಅಷ್ಟೇ. ಆ್ಯಂಡ್ ವೆನ್ ಯು ಮಸಾಜ್ ಇಟ್, ಈ ಥರ ಮಸಾಜ್ ಮಾಡಿದ್ರೆ ನಿಮಗೆ ನೊರೆ ಬರುತ್ತೆ. ಸೊ ಮಕ್ಕಳಿಗೆ ಆಗಲಿ ಸೋಪ್ ಕೊಟ್ಬಿಟ್ರು ಸಹ ಕರ್ಗತ್ತೆ ಅಂತ ಹೇಳ್ಬಿಟ್ಟು ವೇಸ್ಟ್ ಆಗುತ್ತೆ ಅಂತಾರಲ್ಲ. ಸೊ ನೀವು ಈ ಲೂಫಾದು ಜಸ್ಟ್ ಇದು ನೊರೆದು ಬರೋದು ನೀವು ಮಾಡಿದ್ರೆ ಸಾಕು, ಇದು ಫುಲ್ ಬಾಡಿಗೆ ಬರುತ್ತೆ. ಸೊ ಇದು ಬೇರೆ ಸೋಪ್ಸ್ ಥರ ತುಂಬ ನೊರೆನೂ ಸಹ ಬರಲ್ಲ, ತುಂಬ ನೊರೆ ಬಂದಷ್ಟು ಡ್ರೈ ಆಗುತ್ತೆ. ಸೊ ಬಟ್ ಇದು ನೀವು ಬಾಡಿಲಿ ನೀವು ಇದು ಹಾಕಿದಷ್ಟು ನೀವು ಮಸಾಜ್ ಮಾಡಿ ಇಲ್ಲಿ ನೋಡಿ, ಇಲ್ಲಿ ಕಾಣುತ್ತೆ, ಸ್ಮೆಲ್ ಇಸ್ ರಿಯಲಿ ಗುಡ್. ಸೊ ನಿಮ್ಮ ಮಕ್ಕಳಿಗೆ ಆಗಲಿ ಈ ಥರ ಲೂಫಲ್ಲಿ ಜೆಲ್ ಹಾಕಿಕೊಟ್ಬಿಟ್ರೆ ಅವರೇ ಸ್ನಾನ ಮಾಡ್ತಾರೆ ಸಹ. ಮತ್ತು ಇದು ಸ್ಕ್ರಬ್ ಯೂಸ್ ಮಾಡೋದ್ರಿಂದ ಡ್ರೈನೆಸ್, ಟ್ಯಾನು ಸಹ ನಿಮಗೆ ಚೆನ್ನಾಗಿ ತೆಗಿಯುತ್ತೆ. ಆ್ಯಂಡ್ ಇಟ್ಸ್ ಕಂಪ್ಲೀಟ್ ವ್ಯಾಲ್ಯೂ ಫಾರ್ ಮನಿ. ಇದು ನೀವು ಒಬ್ಬರೇ ಯೂಸ್ ಮಾಡ್ತಿದ್ದೀರಾ, ಡೈಲಿ ಯೂಸ್ ಮಾಡಿದ್ರು ಐ ಥಿಂಕ್ ಮೋರ್ ದೆನ್ 3 ಮಂತ್ಸ್. ಸೊ 99 ರುಪೀಸ್, ಇಸ್ ಇನ್ ದಟ್ ಚೀಪರ್ ದ್ಯಾನ್ ದಿ ಸೋಪ್? ಸೊ ದಟ್ ಈಸ್ ಆಲ್ ಫ್ರಮ್ ಮೀ, ಗೋ ಫಾರ್ ಇಟ್. ಯಾಕಂದರೆ ನಿಮಗೆ ಲೋಕಲಲ್ಲಿ ಸಿಗೋ ಬಾಡಿ ಸ್ಕ್ರಬ್ಸಲ್ಲಿ ನಿಮ್ಗೆ ಈ ಸರ್ಟಿಫಿಕೇಶನ್ ಇರಲ್ಲ, ನೀವು ನೋಡ್ಬೋದು ಇದರಲ್ಲಿ. ಇಟ್ಸ್ ಅ ಬಯೋಡಿಗ್ರೇಡಬಲ್ ಫಾರ್ಮುಲಾ, ಅಂದರೆ ನಿಮಗೆ ಲೋಕಲಲ್ಲಿ ಸಿಗೋ ಸ್ಕ್ರಬ್ಸಲ್ಲಿ ನಿಮಗೆ ಪ್ಲಾಸ್ಟಿಕ್ ಅಂಶ ಹಾಕಿರ್ತಾರೆ. ಪ್ಲಾಸ್ಟಿಕ್ ನಮಗೂ ಒಳ್ಳೇದಲ್ಲ, ನೇಚರ್ಗೂ ಒಳ್ಳೇದಲ್ಲ ಗೊತ್ತಿದೆ. ನೀರೆಲ್ಲ ಓಷನ್ಗೆ ಹೋಗಿ ಫಿಶ್ ಲೈಫು ಹಾನಿ ಮಾಡುತ್ತೆ, ಮತ್ತು ನಾವು ಆ ನೀರು ತೊಗೋತೀವಿ, ನಮಗೂ ಪ್ಲಾಸ್ಟಿಕ್ ಪಾಯ್ಸನ್ ಆಗುತ್ತೆ. ಬಟ್ ಈ ಸ್ಕ್ರಬ್ಸ್ ಯೂಸ್ ಮಾಡೋದ್ರಿಂದ ಇಟ್ಸ್ ಬಯೋಡಿಗ್ರೇಡಬಲ್, ಸೊ ಇಟ್ ವಿಲ್ ಬಿ ಅಸಿಮಿಲೇಟೆಡ್ ವಿತ್ ದ ಅರ್ತ್ ಆಲ್ಸೋ, ಮತ್ತು ನೇಚರ್ಗೂ ಹಾನಿ ಮಾಡಲ್ಲ. ಸೊ ದಟ್ ಈಸ್ ವೈ ಲವ್ ನೇಚರ್ ಮಿಂಟ್ ಆ್ಯಂಡ್ ರಾಸ್ಬೆರಿ ಎಕ್ಸ್ಫೋಲಿಯೇಟಿಂಗ್ ಶವರ್ ಜೆಲ್ ಈಸ್ ದ ಬೆಸ್ಟ್ ಆಪರ್ಚುನಿಟಿ ನಾಟ್ ಟು ಮಿಸ್ ಫಾರ್, ಎಸ್ಪೆಷಲಿ ನಾವು ಇವಾಗ 50 ಪಾಯಿಂಟ್ಸ್ ಮಾಡಿದ್ರೆ ನಿಮಗೆ 99ಗೆ ಸಿಗುತ್ತೆ. ಡೋಂಟ್ ಮಿಸ್ ದಿಸ್ ಆಪರ್ಚುನಿಟಿ ಟು ಲುಕ್ ಗ್ರೇಟ್. ಥ್ಯಾಂಕ್ ಯು.